ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಸಂತೋಷದಿಂದ ತುಂಬ ಇಷ್ಟದಿಂದ ಬಳೆಗಳನ್ನ ನಿನಗೋಸ್ಕರ ತಂದಿದ್ದೆ. ನಿನ್ನ ಕೈಗೆ ತೊಡಿಸ್ಬೇಕು ಅಂತ, ಅದು ನಿನ್ನ ಕೈಯಲ್ಲಿದ್ರೆ ನೋಡಿ ಖುಷಿ ಪಡಬೇಕು ಅಂತ ತುಂಬ ಆಸೆ ಪಟ್ಟೆ. ನಿಹಾರಿಕಾಗೆ ಸೇರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ. ನಂಗೋಸ್ಕರ ಇಷ್ಟು ಒಳ್ಳೆ ಗಿಫ್ಟ್ ತಂದಿರೋ ಶ್ರೀಕರ್ ಅವ್ರಿಗೆ ಮತ್ತೊಂದ್ಸಲ ಥ್ಯಾಂಕ್ಸ್ ಹೇಳಬೇಕು. ಸ್ವಲ್ಪ ದಿನಗಳಿಂದ ನನ್ನ ಜೀವನದಲ್ಲಿ ಬರ್ತಾ ಇರೋ ಬದಲಾವಣೆಗಳೇನು ಗೊತ್ತಾ? ಯಾವುದನ್ನ ನಾನು ಪಡ್ಕೋಬೇಕು ಅನ್ಕೊಂತಿದ್ದೀನೋ ಅದು ನಂಗೆ ಸಿಗ್ತೇನೆ ದೂರ ಆಗೋಗ್ತಿದೆ. ನಿನ್ ಬದುಕಿ ಇಷ್ಟು ಅನ್ನೋ ಹಾಗೆ ಕೀಳಾಗಿ ನೋಡ್ತಾ ಇದೆ. ಅದನ್ನ ತಡ್ಕೊಳ್ಳೋದಕ್ಕೆ ಮನ್ಸಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನಾನ್ ಜೀವನದಲ್ಲಿ ಪಡ್ಕೊಂಡಿರೋ ವರಗಳೆಲ್ಲ ಕೂಡ ಶಾಪಗಳಾಗಿ ನನ್ನ ತಲೆ ಮೇಲೆ ಕೂತ್ಕೊಂಡಿದೆ. ಏನ್ ಮಾಡ್ಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಾವು ಅನ್ಕೊಂಡಾಗ ಆಗೋದಕ್ಕೆ ಒಂದ್ ತಿಂಗಳು ಸಮಯ ಇದೆ. ಈಗಲೇ ಎಲ್ಲ ಮುಗಿದೋಯ್ತು ಅನ್ನೋ ಹಾಗೆ ಯಾಕೆ ನಿರಾಸೆ ಆಗ್ತಿದ್ಯಾ? ನಿಹಾರಿಕಾ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಂಡಿಲ್ಲ ಅನ್ನಿಸ್ತಾ ಇದೆ. ನಿಮ್ಮನ್ ಪಡ್ಕೊಳ್ಳೋದಕ್ಕೋಸ್ಕರ ನಾನು ಹಾಕಿದ ಮಂಗಳ ಸ್ನಾನ ಅನ್ನೋ ಪರೀಕ್ಷೆನ ಹಠದಿಂದ ಗೆದ್ಲು ಅಂತ ಅನ್ಕೊಂಡೆ. ಆದ್ರೆ ಅದ್ರ ಹಿಂದೆ ದೊಡ್ಡ ಮೋಸ ಇದೆ. ಮೋಸನ? ನಿಜವಾಗ್ಲೂ ಅವಳು ತಣ್ಣೀರಿಂದ ಸ್ನಾನ ಮಾಡಿದಾಳೆ ಅಂತ ನಾವೆಲ್ಲರೂ ಅನ್ಕೊಂಡ್ವಿ. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಏನ್ ಮಾಡಿದ್ಲು? ಆ ಪರಿಸ್ಥಿತಿಲಿ ಗೆಲ್ಲೋದಕ್ಕೆ ಅವಳು ಕೆಲ್ಸ ಮಾಡ್ತಾ ಇರೋ ಲತಾನ ಉಪಯೋಗಿಸ್ಕೊಂಡ್ಲು. ಮನೆಯವ್ರಿಗೂ ಅನುಮಾನ ಬರದೇ ಇರೋ ಹಾಗೆ ನೀನ್ ಅರೇಂಜ್ ಮಾಡಿದ ಬಿಸಿ ನೀರಿಂದ ಅಪಾಯದಿಂದ ಪಾರದೆ. ಥ್ಯಾಂಕ್ ಯು ಸೋ ಮಚ್ ಲತಾ. ಮೈ ಗಾಡ್, ಇಂತ ಮೋಸನ. ನಿಹಾರಿಕಾ ಬಗ್ಗೆ ಆದಷ್ಟು ಬೇಗ ಅತ್ತೆಯವರು ಗೊತ್ತಾಗ್ಬೇಕು, ಇಲ್ಲ ಅಂದ್ರೆ ಬಿರುಗಾಳಿ ಹಾಗೆ ಮನೇನ್ ಪೂರ್ತಿ ನಾಶ ಮಾಡ್ತಾಳೆ. ಮತ್ತೊಂದ್ ಕಡೆ ನಿಹಾರಿಕಾಗೆ ಲಾವಣ್ಯ ಸಪೋರ್ಟ್ ಸಿಕ್ಕಿದೆ. ಇಬ್ರು ಸೇರಿ ಮನೆ ಗೌರವ ಮರ್ಯಾದೆನ ಏನ್ ಮಾಡ್ತಾರೋ, ನನ್ನ ಜೀವನನ ಅದೆಲ್ಲಿ ಸಿಕ್ಕಾಕಿಸ್ತಾರೋ ಅಂತ ಭಯ ಆಗ್ತಿದೆ. ನೀನು ಧೈರ್ಯವಂತೆ, ಪರಿಸ್ಥಿತಿನ ಬ್ಯಾಲೆನ್ಸ್ ಮಾಡುವಂತಹ ಸಾಮರ್ಥ್ಯನ ಹೊಂದಿದೋಳು. ವಿಜಯ ನಿನಗೆ ತಲೆ ಬಾಗುತ್ತೆ ಹೊರತು ನಿಹಾರಿಕನ ತಲೆ ಎತ್ತೋ ಹಾಗೆ ಮಾಡಲ್ಲ ಅವನಿ. ನನ್ನ ಮದ್ವೆ ಮಾಡ್ಕೊಳ್ಳೋನು ಅವನಿ ರೂಮಲ್ಲಿ ಏನ್ ಮಾಡ್ತಿದ್ದಾನೆ? ಯಾವುದು ಏನಾದರೂ ಬಂಗಾರದ ಬಳೆಗಳು ನಿನಗೋಸ್ಕರ ತುಂಬ ಇಷ್ಟದಿಂದ ತಗೊಂಡು ಬಂದರೆ ನಿಹಾರಿಕಾ ಕೈಗೆ ಹೋಗಿದ್ದು ನನಗೆ ಚೂರು ಇಷ್ಟ ಆಗಲಿಲ್ಲ. ಅಂದ್ಕೊಂಡಿದ್ದು ಒಂದಾದರೆ ನಡೆದಿದ್ದು ಇನ್ನೊಂದು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ನೋಡ್ತಿರೋದು ಕೇಳ್ತಿರೋದು ನಿಜಾನೇನಾ ಇಲ್ಲ ನನಗ್ ಭ್ರಮೆ ಆಗ್ತಿದ್ಯಾ?
ಬಂಗಾರದಂತಹ ನಿನ್ ಕೈಗಳಿಗೆ ಆ ಬಳೆಗಳು ತುಂಬಾ ಚೆನ್ನಾಗಿ ಒಪ್ಪುತ್ತೆ ಅಂತ 100 ಡಿಸೈನ್ ನೋಡಿ ಹುಡುಕಿ ತಂದಿದ್ದೆ. ಫೈನಲಿ ತುಂಬಾ ಡಿಸಪಾಯಿಂಟ್ ಆಯ್ತು. ಟುಡೇ ಇಸ್ ದ ವೆರಿ ಬ್ಯಾಡ್ ಡೇ ಫಾರ್ ಮೀ. ನಾನು ತಂದಿದ್ದ ಗಿಫ್ಟ್ ಲೈಫ್ ಲಾಂಗ್ ಸ್ವೀಟ್ ಮೆಮೊರಿಯಾಗಿರ್ಬೇಕು ಅನ್ಕೊಂಡೆ, ಬ್ಯಾಡ್ ಮೆಮೊರಿ ಆಯ್ತು. ವೆರಿ ಸ್ಯಾಡ್. ಇದು ಪ್ರಮೇಯ ಅಲ್ಲ, ನಾನು ಊಹಿಸ್ತೇ ಇರೋ ನಿಜ, ನಾನು ನಂಬದೇ ಇರೋ ನಿಜ. ತಕ್ಷಣ ಇವರಿಬ್ಬರ ವಿಷಯನ ಇನ್ನಷ್ಟು ತಿಳ್ಕೋಬೇಕು. ಅವ್ರ ಹತ್ರದಿಂದ ಇನ್ನೇನು ರಹಸ್ಯಗಳು ಬಯಲಾಗತ್ತೋ ನೋಡಬೇಕು. ನನ್ನ ಟೈಮ್ ಚೆನ್ನಾಗಿಲ್ಲ, ಅದಕ್ಕೆ ನಾವೇನು ಅನ್ಕೊಂಡ್ರೂ ಆಗ್ತಿಲ್ಲ. ಒಳ್ಳೆ ದಿನಕ್ಕೋಸ್ಕರ ಆಸೆಯಿಂದ ಕಾಯೋದು ಬಿಟ್ರೆ ಇನ್ನೇನು ಮಾಡೋದಕ್ಕಾಗಲ್ಲ. ಯಾರಾದರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ನೀವು ಹೊರಡಿ. ನನಗೆ ಇಂಥ ಶಾಕ, ಇಂಥ ವ್ಯಾಲ್ಯೂಯಬಲ್ ಗಿಫ್ಟ್ನ ಅವನಿಗೆ ಕೊಡಬೇಕು ಅಂತ ಯಾಕೆ ಅನ್ಕೊಂಡಿದ್ದ? ಇವರಿಬ್ರ ಮಧ್ಯೆ ಇರೋ ಎಫೆಕ್ಷನ್ ಆದರೂ ಏನು, ಇಬ್ರ ಮಧ್ಯೆ ಇರೋ ರಿಲೇಷನ್ಶಿಪ್ ಏನು, ಇವ್ರ ಬಗ್ಗೆ ತಕ್ಷಣ ತಿಳ್ಕೊಳ್ಬೇಕು. ತಿಳ್ಕೊತೀನಿ. ತಾಯಿ ಮಗಳಿಬ್ರು ಯಾವ್ದೋ ನಿಹಾರ ದೀಕ್ಷೆಯಲ್ಲಿ ಕೂತಿರೋ ಹಾಗೆ ಕೂತಿದಿರಲ್ಲ, ಯಾಕೆ? ನಮ್ ಮಾವ ನನ್ನ ಮದ್ವೆ ಮಾಡ್ಕೊಂಡು ನನ್ಗೋಸ್ಕರ ಗಿಫ್ಟ್ ತಗೊಂಡ್ ಬರ್ತಾರಂತ ಕನ್ಸ್ ಕಾಣ್ತಾ ಇದ್ದೆ. ನನ್ ಕನ್ಸಲ್ಲ, ಹಾಳಾಗೋಯ್ತು. ಶ್ರೀಕರ್ ಮೇಲೆ ಆಸೆ ಬಿಡು ಅಂತ ನಿನಗೆ ಮೊದ್ಲೇ ಹೇಳಿದ್ದೆ ಅಲ್ವಾ. ನಿಂತೋಗಿರೋ ಮದ್ವೆಗೆ ಆರ್ಕೆಸ್ಟ್ರಾ ಯಾಕೆ ಅನ್ನೋ ಹಾಗೆ ಮತ್ತೆ ಮತ್ತೆ ಯಾಕೆ ಹಳೆದನ್ನೇ ನೆನಪ್ ಮಾಡ್ಕೋತಿಯಾ? ಮಗನಗ್ ಮಾಡಿದ್ ಅಡ್ಗೆನ ಅಳಿಯನ್ಗ್ ಹಾಕಿದ್ರು ಅನ್ನೋ ಹಾಗೆ ನಮ್ಮಮ್ಮನ್ ವರ್ತನೆ ಸರಿ ಇಲ್ಲ. ಮೊನ್ನೆವರೆಗೂ ಅವನಿನ ಪಕ್ಕಕ್ಕೆ ಇಟ್ಕೊಂಡಿದ್ಲು, ಈಗ ನಿಹಾರಿಕನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾಳೆ. ಅಕ್ಕ, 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 ಅಕ್ಕ. ಏನ್ ನಿಹಾರಿಕಾ, ಆಗ್ಲೇ ತುಂಬಾ ಸಂತೋಷದಿಂದ ಗಾಳಿಲ್ ತೇಲ್ತಾ ಇದ್ದೆ, ಇವಾಗೇನೋ ಸಂತೋಷಕ್ಕೆ ಯಾರೋ ಭಂಗ ಮಾಡಿರೋ ಹಾಗೆ ಭಯ ಪಡ್ತಾ ಇದೆಯಲ್ಲ, ಯಾಕೆ? ನಿನ್ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು, ಸ್ವಲ್ಪ ಆ ಕಡೆ ಬರ್ತೀಯ? ಇಲ್ಲೇ ಹೇಳು. ತುಂಬಾ ತುಂಬಾ ಪರ್ಸನಲ್ ಅಕ್ಕ. ಅತ್ತಿಗೆ ಕಾವ್ಯ ಕೂಡ ನಮ್ ಪಾರ್ಟಿನೇ. ನಿನ್ ಬಗ್ಗೆ ವಿವರವಾಗಿ ಹೇಳಿದೀನಿ. ಯಾವುದೇ ವಿಷಯದಲ್ಲಾದ್ರೂ ನಮ್ ಮುಂದೆ ಓಪನ್ ಆಗೋದಕ್ಕೆ ಡೌಟ್ ಪಡೋ ಅಗತ್ಯನೇ ಇಲ್ಲ. ಎಲ್ಲರೂ ನಿನ್ಗೆ ಸಪೋರ್ಟ್ ಆಗಿರ್ತೀವಿ, ಹಾಗೇನೆ ಯಾವ ವಿಷಯನಾದ್ರೂ ಕಾನ್ಫಿಡೆನ್ಷಿಯಲ್ ಆಗಿ ಇಡ್ತೀವಿ. ಶೋರಾ? ಶೋರ್. ನಿನ್ ಟೆನ್ಷನ್ ನೋಡ್ತಾ ಇದ್ರೆ ಯಾವುದು ದೊಡ್ಡ ಮ್ಯಾಟರೇ ಅಂತ ಅನ್ಸ್ತಾ ಇದೆ. ಏನ್ ವಿಷಯ ಹೇಳು. ಈಗಷ್ಟೇ ನೀವ್ ಅನ್ಮಾನ್ಸಿದ ಹಾಗೆ ನಡೀತು ವಸಂತ ಅವರೇ. ಏನ್ ನಡೀತು? ಬಳೆಗಳನ್ನ ನಿಹಾರಿಕಾಗೋಸ್ಕರ ತಂದಿರೋ ಹಾಗೆ ಅನಿಸ್ತಿಲ್ಲ ಅಂತ ನೀವ್ ಹೇಳಿದ್ರಿ ಅಲ್ವಾ? ಅದ್ ನಿಜ. ಈ ಬಳೆಗಳನ್ನ ಶ್ರೀಕರ್ ಅವರು ಅವನಿಗೋಸ್ಕರ ತಗೊಂಡ್ ಬಂದಿದ್ದು. ನೀನ್ ಹೇಗ್ ಕಂಡಿಡ್ದೆ? ಇಬ್ರು ಮಾತಾಡ್ಕೊಳ್ಳೋದನ್ನ ಕೇಳಿಸ್ಕೊಂಡೆ. ಇನ್ನೂ ಆ ಶೋಕಲ್ಲೇ ಇದ್ದೀನಿ. ಅವನಿಗೋಸ್ಕರ ತಂದಿದ್ದಾನೆ ಅನ್ನೋ ಮಾತನ್ನ ಎಲ್ರ ಮುಂದೆ ಹೇಳೋಕಾಗ್ದೆ ಇನ್ಡೈರೆಕ್ಟ್ ಆಗಿ ಹೇಳ್ದೆ. ನನ್ಗೆ ಎಂಗೇಜ್ಮೆಂಟ್ ರಿಂಗ್ ಹಾಕಿ ಬಳೆಗಳನ್ನ ಅವಳಗ್ ತರೋದು ಅಂದ್ರೆ ಏನು? ನನಗ್ ನಿಜವಾಗ್ಲೂ ತಲೆ ಕೆಡ್ತಾ ಇದೆ. ಆಗ್ಲೇ ಏನಾಯ್ತು ಇಂಥದನ್ನ ನೀನು ತುಂಬಾ ನೋಡ್ಬೇಕಾಗಿ ಬರುತ್ತೆ. ಹೆಂಡತಿ ಆಗೋಳ್ ನಾನಾದ್ರೆ ಅವಳಗ್ ಬಹುಮಾನ ತರೋದು ಅಂದ್ರೆ ಏನು? ಅಷ್ಟಕ್ಕೂ ಅವರಿಬ್ರ ಮಧ್ಯೆ ಇರೋ ರಿಲೇಷನ್ಶಿಪ್ ಏನು? ಅವನಿ ನಿಜವಾಗ್ಲೂ ಶ್ರೀಕರ್ ಅವ್ರ ಫ್ರೆಂಡ್ ತಂಗಿನೇನಾ? ಆ ಮಾತನ್ ಹೇಳೆ ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಅವನಿ ಅಣ್ಣ ಮಾತ್ರ ಅವನಿಗೋಸ್ಕರ ಬರೋದು ಇಲ್ಲ ಸಾಯೋದು ಇಲ್ಲ.
ಆ ಅವನಿ ಮಾತ್ರ ಪ್ಲಾನ್ ಪ್ರಕಾರನೇ ನಮ್ ಮನೆಗೆ ಕಾಲಿಟ್ಟಿದ್ದಾಳೆ, ಅತ್ತೆ ಮಾವನ ಅಟ್ರಾಕ್ಟ್ ಮಾಡ್ಕೊಂಡಿದ್ದಾಳೆ, ಶ್ರೀಕರ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ಲು. ಹೌದಾ, ಇದಕ್ಕೆ ಶಾಕ್ ಆಗ್ಬೇಡ, ಅಸಲಿ ವಿಷಯ ಹೇಳ್ತೀನಿ ಕೇಳು. ಆ ಅವನಿ ಶ್ರೀಕರ್ನ ಮದ್ವೆ ಮಾಡ್ಕೊಂಡು ನಮ್ ಮನೆಗೆ ಚಿಕ್ಕ ಸೊಸೆ ಆಗ್ಬೇಕು ಅಂತ ಮೊದ್ಲೇ ದೊಡ್ಡ ಸಂಚ ಹಾಕಿದ್ಲು. ಜಾತಕ ಹೊಂದಾಣಿಕೆ ಆಗದೆ ಇರೋದಕ್ಕೆ ಅವನಿಗೆ ಆ ಅದೃಷ್ಟ ಸಿಗ್ಲೇ ಇಲ್ಲ. ಬಟ್ ಇಬ್ರ ಮಧ್ಯೆ ಏನೋ ಒಂದ್ ರಿಲೇಷನ್ ಮಾತ್ರ ಇದೆ. ಆ ರಿಲೇಷನ್ ಏನು ಅಂತ ಕಂಡುಹಿಡಿದು ಬಯಲ್ ಮಾಡ್ಬೇಕು ಅಂತ ನಾವ್ ತುಂಬಾ ಟ್ರಯಲ್ಸ್ ಮಾಡಿ ಫೇಲ್ ಆದ್ವಿ. ಅಷ್ಟೆಲ್ಲ ನಡ್ತಿದ್ಯಾ? ತೆಗೆದ್ರೆ ಒಂದು ಸಿನಿಮಾ ಆಗತ್ತೆ, ಅಷ್ಟು ನಡೆದಿದೆ. ನೀನು ಕೇರ್ಫುಲ್ ಆಗಿರ್ಲಿಲ್ಲ ಅಂದ್ರೆ ನಿನ್ನ ಕೂಡ ಹೊರಗಡೆ ಹಾಕ್ತಾಳೆ. ಈ ವಿಷಯಗಳೆಲ್ಲ ನಿಧಾನವಾಗಿ ನಿನ್ಗೆ ಗೊತ್ತಾಗುತ್ತೆ ಬಿಡು ಅಂತ ಅನ್ಕೊಂಡಿದ್ವಿ, ಸ್ವಲ್ಪ ಮುಂಚೆ ಗೊತ್ತಾಯ್ತಷ್ಟೇ. ಅವ್ರ ಸಂಬಂಧ ಏನು ಅಂತ ತಿಳ್ಕೊಳ್ಳೋ ಆಧಾರಗಳನ್ನ ನಮಗ್ ಕಂಡು ಹಿಡಿಯೋಕಾಗ್ಲಿಲ್ಲ. ನಿನ್ ಕೈಲಾಗತ್ತಂತ ನೋಡು. ಆಧಾರ ಇಲ್ದೆ ಅತ್ತೆ ನಿಜವಾಗ್ಲೂ ನಂಬಲ್ಲ. ನಿನ್ ಪ್ರಯತ್ನ ನೀನ್ ಮಾಡು. ತಲೆ ಸಿಡ್ದು ಹೋಗ್ತಿದೆ, ಕಾಫಿ ಕುಡಿಯೋಣ ಬನ್ನಿ. ನನ್ ಜೊತೆ ಎಂಗೇಜ್ಮೆಂಟ್ಗೆ ಶ್ರೀಕರ್ ಅವರು ಇಂಟ್ರೆಸ್ಟ್ ತೋರಿಸ್ತಿರೋದಕ್ಕೆ ಕಾರಣ ಅವನೇನೇ ಅಂತಾಯ್ತು. ಆಧಾರ ಇಲ್ಲದೇನೆ ಆರೋಪ ಮಾಡೋಕ್ಕಾಗಲ್ಲ, ಖಂಡಿತ ಯಾವುದೋ ಒಂದು ಆಧಾರನ ಪಡ್ಕೊಳ್ಳೇಬೇಕು. ನಾನು ಅನ್ಮಾನ್ಸಿದ ಹಾಗೆ ಯಾವುದೇ ಪರಿಸ್ಥಿತಿಯಲ್ಲೂ ನಡೀಬಾರ್ದು. ಬಂದ್ರ ಫೋನ್ನಲ್ಲೇ ವಿಷಯನ ಹೇಳ್ದೆ ಬಂದ್ಮೇಲೆ ಮಾತಾಡ್ತೀನಿ ಅಂತ ಅಂದ್ರೆ ತುಂಬಾ ಮುಖ್ಯವಾದ ವಿಷಯ ಆಗಿರುತ್ತೆ. ಏನಾಯ್ತ್ರಿ, ಯಾಕಿಷ್ಟ್ ಭಯದಲ್ಲಿದ್ದೀರಾ? ಯಾವುದೋ ಕೆಟ್ಟ ಕನಸುಗಳು ಬರ್ತಾ ಇದೆ, ಇಲ್ಲಿ ಸಲ್ಲದ ಭಯಗಳು ಕಳವಳ ಮೂಡಿಸ್ತಿದೆ. ಕೆಟ್ಟ ಕನಸ? ನಿಮ್ ಮನೇಲಿ ನಡೀತಿರೋ ವಿಷಯಗಳು ಆವಾಗ ಆವಾಗ ಅವನಿ ಮೂಲಕ ತಿಳ್ಕೊತಿದ್ದೀನಿ. ಆ ನಿಹಾರಿಕಾ ಮರದ ಬೇರಿನ ಹಾಗೆ ಇನ್ನೂ ಇನ್ನೂ ಬೆಳೀತಾನೆ ಇದ್ದಾಳೆ. ನಾನ್ ಆಸೆ ಪಟ್ಟ ಹಾಗೆ ನನ್ ತಂಗಿ ತನ್ ಸಂಸಾರನ ಗೆದ್ಕೊಂಡ್ಲು ಅಂದ್ರೆ ಪರವಾಗಿಲ್ಲ, ದುರದೃಷ್ಟದಿಂದ ಆ ನಿಹಾರಿಕಾ ಗೆದ್ಲು ಅಂದ್ರೆ ನಮ್ಮ ಅವನಿಗೆ ಅನ್ಯಾಯ ಆಗುತ್ತೆ. ಶ್ರೀಕರ್, ಇನ್ನೂ ತುಂಬಾ ದಿನ ಟೈಮ್ ಇದೆಯಲ್ವಾ, ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ? ನಿಮ್ ಅಮ್ಮಂಗೆ ಜಾತಕ ಅಂದ್ರೆ ಹುಚ್ಚು, ಜಾತಕ ಹೊಂದಾಣಿಕೆ ಆಗೋ ಸೊಸೆಗೋಸ್ಕರ ಎಷ್ಟು ದೂರ ಆದ್ರೂ ಹೋಗ್ತಾರೆ. ಅಂತ ವ್ಯಕ್ತಿಗೆ ನಾಳೆ ದಿನ ನಿಮ್ ಮದ್ವೆ ಬಗ್ಗೆ ಗೊತ್ತಾದ್ರೆ ನಿಮ್ ಬಾಯಿ ಮಾತನ್ನ ನಂಬ್ತಾರ? ನಿಮ್ ಮದ್ವೆ ಆಗಿರೋ ಹಾಗೆ ಆಧಾರ ಇಲ್ಲ ಅಂದ್ರೆ ದಾರಕ್ಕೆ ಇರೋ ಅಷ್ಟು ಬಲ ಕೂಡ ಇಲ್ದಿರೋ ಹಾಗಾಗತ್ತೆ. ಆಧಾರ ಇಲ್ಲದೆ ಇರುವಾಗ ನಿಮ್ ಕುಟುಂಬ ನನ್ ತಂಗಿನ ಸೊಸೆಯಾಗಿ ಸ್ವೀಕರಿಸುತ್ತಾ? ಮದ್ವೆ ವಿಷಯ ಗೊತ್ತಾಗೋ ಸಮಯಕ್ಕೆ ಅವನಿ ನನ್ ತಂಗಿ ಅನ್ನೋ ನಿಜ ಗೊತ್ತಾದ್ರೂ ಕೂಡ ನಿಮ್ಮಮ್ಮ ರಕ್ತ ಸಂಬಂಧಕ್ಕಿಂತ ಜಾತಕಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾರೆ. ಬಂಧುತ್ವಕ್ಕಿಂತ ಆಚಾರಕ್ಕೆ ಬೆಲೆ ಕೊಡ್ತಾರೆ. ಆವಾಗ ನನ್ನ ತಂಗಿ ಜೀವನ ಬೀದಿಗೆ ಬರಲೇಬೇಕು ಅಲ್ವಾ? ಅಷ್ಟಕ್ಕೂ ಅದೆಲ್ಲ ಯೋಚನೆ ಮಾಡ್ತಿದ್ರೇನೆ ನನ್ನ ಮನಸ್ಸು ಸಮಾಧಾನವಾಗಿ ಧೈರ್ಯವಾಗಿ ಇರಕ್ಕೆ ಆಗ್ತಿಲ್ಲ. ಶ್ರೀಕರ್, ಅಕ್ಕನ ಅನುಮಾನದಲ್ಲಿ ವೇದನೆಯಲ್ಲಿ ತುಂಬಾ ಅರ್ಥ ಇದೆ ರೀ. ಅಕ್ಕನ ಭಯದಲ್ಲಿ ನ್ಯಾಯ ಇದೆ. ನಾವು ಮೊದಲೇ ಜಾಗ್ರತೆ ವಹಿಸೋದು ಎಲ್ಲ ವಿಧದಲ್ಲೂ ಒಳ್ಳೇದು ರೀ. ನಿಜವಾಗ್ಲೂ ಅಂತ ಪರಿಸ್ಥಿತಿ ಬಂದ್ರೆ ನಾನ್ ಹೇಗ್ ಹೋರಾಡ್ಲಿ ಹೇಳಿ? ಅಂತಹ ಪರಿಸ್ಥಿತಿ ಬರಲ್ಲ, ನೀವೇನು ಭಯ ಪಡಬೇಡಿ. ನೀನ್ ಒಳ್ಳೆಯವನೇ ಆಗಿರ್ಬೋದು,
ಆದ್ರೆ ಸಮಸ್ಯೆ ಬಂದಾಗ ನಿನ್ನ ಒಳ್ಳೆತನ ಉಳಿಯೋದಿಲ್ಲ ಶ್ರೀಕರ್. ಆಧಾರ ಇಲ್ಲ ಅಂದ್ರೆ ಅವನಿ ಪರಿಸ್ಥಿತಿ ದಾರುಣ ಆಗ್ಬಿಡುತ್ತೆ. ನೀವು ಈ ಕ್ಷಣ ಯೋಚನೆ ಮಾಡ್ತಿರೋದನ್ನೇ ನಾನು ವಾರದ ಹಿಂದೆನೆ ಯೋಚನೆ ಮಾಡಿದ್ದೀನಿ. ನಾನು ಅನ್ಕೊಂಡಿದ್ದು ನನಗೆ ಸೇರಿದ್ಮೇಲೆ ಆ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅನ್ಕೊಂಡೆ. ನಮ್ ಬಗ್ಗೆ ನಿಜ ಗೊತ್ತಾಗೋ ಸಮಯಕ್ಕೆ ನಮ್ಮ ಹತ್ರ ಬಲವಾದ ಆಧಾರ ರೆಡಿಯಾಗಿರ್ಬೇಕು ಅಂತಾನೆ ಒಂದ್ ವಾರದ ಹಿಂದೆ ನಮ್ಮ ಮದ್ವೆ ನಡೆದಂತಹ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೆ. ನಮಗ್ ಮದ್ವೆ ಮಾಡಿಸಿ ಸಿ ಐ ಹತ್ರ ಮಾತಾಡ್ದೆ. ಏನ್ ಮಾತಾಡಿದ್ರಿ? ಯಾವ ಆಧಾರ ಕೇಳಿದ್ರಿ? ನಮ್ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ನನಗೆ ಸೆಂಡ್ ಮಾಡಿ ಅಂತ ಕೇಳಿದೆ. ಗುಡ್ ಮಾರ್ನಿಂಗ್ ಸರ್. ಸಂದಿಲ್, ಅಂದ ಕವರ್ ರೆಡಿ ಪಣ್ಣಿಟ್ಟಿಯಾ ಸರ್? ಆ ಬೆಂಗಳೂರು ಹುಡುಗ ಶ್ರೀಕರ್ ಅವನಿಯ ಮದುವೆ ಸರ್ಟಿಫಿಕೇಟ್ ಸರ್? ಹೌದು ಸರ್. ರೆಡಿ ಪಂಡ್ರದಕ್ಕೆ ನಮ್ ಸಿ ಎಸ್ ಸರ್ ಹೇಳಿದ್ರಲ್ವಾ ಸರ್, ಮಾರ್ನಿಂಗ್ ರೆಡಿ ಆಗಿದೆ. ಎಲ್ಲಿದೆ ಅದು? ಇದೆ ಅಲ್ವಾ ಸರ್? ಇಷ್ಟೊತ್ತಿಗಾಗ್ಲೇ ನಮ್ ಮ್ಯಾರೇಜ್ ಸರ್ಟಿಫಿಕೇಟ್ ರೆಡಿ ಆಗಿರತ್ತೆ. ನಮ್ ಮದ್ವೆ ನಡೆದಾಗ ಸಾಕ್ಷಿಯಾಗಿ 10 ಜನ ಕೂಡ ಇಲ್ಲದೆ ಇರ್ಬೋದು, ಆದ್ರೆ ಆ ಸರ್ಟಿಫಿಕೇಟ್ 100 ಜನ ಕೊಟ್ಟಿರೋ ಸಾಕ್ಷಿಗೆ ಸಮಾನ ಆಗಿರುತ್ತೆ. ಇಂದ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಗ ಆ ಹುಡುಗನಿಗೆ ಕಳಿಸ್ಬೇಕು. ಇಪ್ಪೇ ಇದನ್ನ ಪೋಸ್ಟ್ ಮಾಡ್ಬಿಡೆ. ಓಕೆ ಸರ್. ನಮ್ಮ ಸಿ ಐ ಸರ್ ಬೇಗನೆ ಕಳ್ಸಕ್ ಕೇಳಿದ್ದಾರೆ, ಮರ್ತೋಗ್ಬೇಡ. ಇಪ್ಪುವೆ ಕಳಿಸ್ತೀನಿ ಸರ್. ನಮ್ಮ ಮದ್ವೆಗೆ 100 ಜನರ ಆಶೀರ್ವಾದ ಇಲ್ಲದೆ ಇರ್ಬೋದು, ಆದ್ರೆ ಆ ಸರ್ಟಿಫಿಕೇಟೆ 1,00,000 ಜನರ ಆಶೀರ್ವಾದಕ್ಕೆ ಸಮಾನ. ನನಗ್ ಗೊತ್ತಿರೋ ಹಾಗೆ ಇಷ್ಟೊತ್ತಿಗೆ ಕಳಿಸಿರ್ತಾರೆ, ಇವತ್ತೋ ನಾಳೆನೋ ನಮ್ಮ ಮನೆಗೆ ಸೇರತ್ತೆ. ನಮ್ಮ ಮದ್ವೆನ ನಿರಾಕರಿಸೋದಕ್ಕೆ ಎಷ್ಟೇ ಜನ ಶತ್ರುಗಳು ನಮ್ಮ ಮೇಲೆ ದಾಳಿ ಮಾಡಿದ್ರು, ನಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ನಮ್ಮ ಕೈಯಲ್ಲಿ ಬ್ರಹ್ಮಾಸ್ತ್ರ ಆಗಿರತ್ತೆ, ಮತ್ತೆ ನಮ್ಮನ್ನ ಗೆಲ್ಸುತ್ತೆ. ನೀವೇನು ಭಯ ಪಡಬೇಕಾಗಿರೋ ಅಗತ್ಯ ಇಲ್ಲ. ಹಬ್ಬ ಸದ್ಯ, ಇವಾಗ ನನ್ನ ಮನ್ಸಿಗೆ ಸಮಾಧಾನ ಆಯ್ತು. ನನ್ನ ಬಗ್ಗೆ, ನಮ್ಮ ಮದ್ವೆ ಬಗ್ಗೆ ಹೇಳೋದಕ್ಕೆ ಶ್ರೀಕರ್ ಅವರು ಸಮಯ ತಗೊಳ್ತಿರ್ಬೋದು, ಆದ್ರೆ ನಂಗೆ ಯಾವ ಅಪಾಯನೂ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದ್ರಲ್ಲಿ 4 ದಿಕ್ಕಿಂದಲೂ ಕಾವಲಾಗಿರ್ತಾರೆ ಅಂತ ಹೇಳಿದ್ನಲ್ಲ ಅಕ್ಕ. ಇನ್ನೇನ್ ಭಯ ಪಡ್ಬೇಡ ಅಕ್ಕ, ಸರಿನಾ? ನಾಳೆ ಜಾತ್ರೆಗೆಲ್ಲರೂ ಊರ್ ಕಡೆ ನಾವೆಲ್ಲ ಹೋಗ್ತಿದ್ದೀವಿ. ಜಾತ್ರೆ ಆದ್ಮೇಲೆ ಬಂದು ನಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ನ ನಿಮಗೆ ತೋರಿಸ್ತೀನಿ. ಓಕೆ, ನಾವೇನು ಹೊರಡ್ತೀವ್ರಿ? ಸರಿ, ಹುಷಾರು, ಹೋಗ್ ಬರ್ತೀವಕ್ಕ. ಬರ್ತೀವ್ರಿ. ಅಬ್ಬಾ, ಬಂಗಾರದ ರೇಟು ತುಂಬಾ ಜಾಸ್ತಿ ಆಗ್ತಿದೆ. ನನ್ನ ಹೆಸರಲ್ಲೂ ಕೂಡ 1,000 ಶೇರ್ಸ್ ತಗೊಂಡ್ರೆ ಬಿದ್ದಿರುತ್ತೆ. ಒಡವೆ ಬಾಕ್ಸ್ ಆಗಿದೆ. ಅಮ್ಮ ನಿಹಾರಿಕಾ. ಹಾ ಬಾಮ್ಮ, ಇಲ್ಲಿ 1 ನಿಮಿಷ. ಬಂದೇತೆ. ಅತ್ತೆ,
ಏನತ್ತೆ? ಗಂಡ ಆಗೋನ್ ಕೊಟ್ಟಿರೋ ಉಡುಗೊರೆ ನಿನಗೆ ತುಂಬಾ ಆನಂದ ಕೊಡ್ತಿದೆ ಅಲ್ವಾ? ತವ್ರ ಮನೆಯವ್ರು ಎಷ್ಟೇ ಕೊಟ್ರು ಅತ್ತೆ ಮನೆಯವ್ರು ಕೊಡೋದೇ ಹೆಣ್ಣಿಗೆ ಜಾಸ್ತಿ ಸಂತೋಷ ಕೊಡೋದು. ಅದು ಮಾತ್ರ ನಿಜ. ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಿನ್ನ ಸಂತೋಷ ಜಾಸ್ತಿ ಆಗುತ್ತಮ್ಮ ಇನ್ನಷ್ಟು. ಹೌದಾ? ಹೇಗೆ?